ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಹೌದು ಫ್ರೆಂಡ್ಸ್, ಇವಾಗ ಪ್ರಪಂಚದಲ್ಲಿ ಎಲ್ಲರೂ ಎದುರಿಸ್ತಾ ಇರುವಂಥ ಒಂದು ಸಮಸ್ಯೆ ಬಂದ್ಬಿಟ್ಟು ಕರೋನಾ ವೈರಸ್. ಈ ವೈರಸ್ ಎಲ್ಲರಲ್ಲಿಯೂ ಸಹ ಭಯವನ್ನು ಹುಟ್ಟಿಸಿದೆ. ಈ ವ್ಯಾಧಿಯಿಂದಾಗಿ ಪ್ರತಿದಿನ ಎಷ್ಟೋ ಜನರು ಸಾಯ್ತಾ ಇದ್ದಾರೆ. ಆದರೆ ಈ ವ್ಯಾಧಿಯ ಪ್ರಧಾನ ಲಕ್ಷಣಗಳಾಗಿ ಕೆಮ್ಮು, ನೆಗಡಿ, ಜ್ವರ, ಎದೆಯಲ್ಲಿ ಉರಿ ಈ ರೀತಿ ಸಾಧಾರಣವಾದ ವ್ಯಾಧಿಗಳು ಇದರ ಲಕ್ಷಣಗಳು ಎಂದು ಹೇಳ್ತಾ ಇದ್ದಾರೆ. ಅದರಿಂದ ಜನರಲ್ಲಿ ಮತ್ತಷ್ಟು ಭಯವನ್ನು ಹುಟ್ಟಿಸ್ತಾ ಇದೆ. ಮುಖ್ಯವಾಗಿ ನಾವು ಇಂಥ ಸಮಯದಲ್ಲಿ ಮನೆಯಲ್ಲೇ ತಯಾರಿಸುವಂಥ ರೆಮಿಡೀಸ್ ತುಂಬಾನೇ ಸಹಾಯ ಮಾಡುತ್ತೆ. ಈ ಮನೆ ಮದ್ದನ್ನು ನೀವು ಬಳಸಿದ್ರೆ ಸಾಕು, ಈ ರೀತಿಯಾದಂಥ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಕಂಡುಕೋಬಹುದು. ಮತ್ತು ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದಕ್ಕಿಂತ ಮೊದಲು ನೀವು ಸಹ ಈ ರೀತಿಯಾದಂಥ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಾ? ಹಾಗಾದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ. ನೀವೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಮೊದಲ ಸಲ ನೋಡ್ತಾ ಇದ್ದರೆ ಪ್ಲೀಸ್ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಆನಂತರ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂಬರುವ ಹೊಸ ವೀಡಿಯೋಸ್ಗಳನ್ನ ಮೊದಲು ನೀವೇ ನೋಡ್ಬೋದು. ಈಗ ಮೊದಲಿಗೆ ಒಂದು ಪಾತ್ರೆಯಲ್ಲಿ 1.5 ಗ್ಲಾಸ್ನಷ್ಟು, ನೀವು ಒಂದು ಇಡೀ ದಿನಕ್ಕೆ ಬೇಕು ಅಂದರೆ 2 ಗ್ಲಾಸ್ನಷ್ಟು ನೀರನ್ನ ಹಾಕೊಳ್ಳಿ. ನೆಕ್ಸ್ಟ್ ಇದರಲ್ಲಿ ಕಾಳುಮೆಣಸನ್ನ ಹಾಕಬೇಕು. ಒಂದು 4ರಿಂದ 5 ಕಾಳಿನಷ್ಟು ಕಾಳುಮೆಣಸನ್ನ ಹಾಕಿ, ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದರ ಜೊತೆಗೆ ಕೆಮ್ಮು ಮತ್ತು ಜ್ವರವನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಸಹಾಯವಾಗುತ್ತೆ. ನೆಕ್ಸ್ಟ್ ಇದರಲ್ಲಿ ಒಂದು ಬಿರಿಯಾನಿ ಎಲೆನ ಹಾಕ್ಕೊಳ್ಳಿ. ಇದನ್ನು ಇಂಗ್ಲೀಷ್ನಲ್ಲಿ ಬೇ ಲೀಫ್ ಅಂತಲೂ ಕರೀತಾರೆ. ಇದು ಕೆಮ್ಮು ಮತ್ತು ಜ್ವರವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹಾಗೆ ಇದರಲ್ಲಿ 2 ಏಲಕ್ಕಿನ ಹಾಕ್ಕೊಳ್ಳಿ. ಇದು ಕೂಡ ಅಷ್ಟೇ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯವಾಗುತ್ತೆ. ಇನ್ನು ನೆಕ್ಸ್ಟ್ನೇದಾಗಿ ಹಸಿ ಶುಂಠಿನ ನೋಡಿ, ನಾನು ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನೋ ಅಷ್ಟನ್ನೇ ಚೆನ್ನಾಗಿ ಸಿಪ್ಪೆ ತೆಗೆದುಬಿಟ್ಟು ಒಂದು ಸಲ ತೊಳೆದ್ಬಿಟ್ಟು ಈ ರೀತಿ ತುರಿದಾದರೂ ಹಾಕ್ಕೊಳ್ಳಿ, ಅಥವಾ ಜಜ್ಜಿ ಕೂಡ ಹಾಕ್ಕೋಬೋದು ನೀವು. ಫ್ರೆಂಡ್ಸ್, ಹಸಿ ಶುಂಠಿ ಕೆಮ್ಮು ಮತ್ತು ಜ್ವರಕ್ಕೆ ಒಂದು ಗ್ರೇಟ್ ರೆಮಿಡಿಯಾಗಿ ಸಹಾಯವಾಗುತ್ತೆ. ಇದು ಗಂಟಲಲ್ಲಿರುವಂಥ ಕಫವನ್ನು ತೆಗೆದುಹಾಕಿ ಕೆಮ್ಮಿನಿಂದ ಮುಕ್ತಿ ಕೊಡುತ್ತೆ. ಹಾಗೆ ಇದಕ್ಕೆ ನೋಡಿ ಸ್ವಲ್ಪ ತುಳಸಿ ಎಲೆನ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಇಷ್ಟಾದರೆ ಸಾಕಾಗತ್ತೆ. ಫ್ರೆಂಡ್ಸ್, ತುಳಸಿ ನೆಗಡಿ, ಕೆಮ್ಮು, ಜ್ವರ ಕಡಿಮೆ ಮಾಡಲಿಕ್ಕೆ ಒಂದು ಅದ್ಭುತವಾದಂಥ ಆಯುರ್ವೇದಿಕ್ ಮೆಡಿಸನ್ ಅಂತಲೇ ಹೇಳ್ಬೋದು. ಇದನ್ನು ನಮ್ಮ ಹಿಂದಿನ ಕಾಲದವರು ಸಹ ಪಾಲಿಸ್ತಾ ಬಂದಿದ್ದಾರೆ. ಇನ್ನು ನೆಕ್ಸ್ಟ್ ಇದಕ್ಕೆ ಒಂದು ವಿಳೆದೆಲೆನ ತಗೊಳ್ಳಿ. ಸೊ ವಿಳೆದೆಲೆ ಅಂತೂ ಎಲ್ಲ ಮನೆಯಲ್ಲಿ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ. ಈ ಎಲೆನ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಫ್ರೆಂಡ್ಸ್, ಎಲೆನಲ್ಲಿ ಆ್ಯಂಟಿಸೆಪ್ಟಿಕ್ ಮತ್ತು ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇರುತ್ತೆ. ಇದು ನಮ್ಮ ಡೈಜೆಷನ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ. ಅದರ ಜೊತೆಗೆ ಗಂಟಲಲ್ಲಿರುವಂಥ ಕಫವನ್ನು ಕಡಿಮೆ ಮಾಡಿಬಿಟ್ಟು ಒಂದು ರಿಲೀಫ್ ಅನ್ನೋದು ಕೊಡುತ್ತೆ. ನೆಕ್ಸ್ಟ್ ಇದರಲ್ಲಿ 1/4 ಚಮಚದಷ್ಟು ಚಕ್ಕೆ ಪುಡಿ, ಅಥವಾ ನೀವು ಚಕ್ಕೆನ ಡೈರೆಕ್ಟಾಗೆ ಹಾಕ್ಬೋದು. ನಾನು ಚಕ್ಕೆನ ಪುಡಿ ಮಾಡಿಬಿಟ್ಟು ಹಾಕಿದ್ದೀನಿ. ಈ ಚಕ್ಕೆ ಪುಡಿ ಕೂಡ ಅಷ್ಟೇ ನಮ್ಮ ಇಮ್ಯುನಿಟಿ ಸಿಸ್ಟಮ್ನ ಬೂಸ್ಟ್ ಮಾಡಲಿಕ್ಕೆ ಸಹಾಯವಾಗುತ್ತೆ. ಹೆಚ್ಚಾಗಿ ಈ ಜ್ವರ ಮತ್ತು ಕೆಮ್ಮು ಇರುವಾಗ ಈ ರೀತಿ ಮಸಾಲೆಗಳನ್ನು ಬಳಸೋದ್ರಿಂದ ತಕ್ಷಣಕ್ಕೆ ಜ್ವರ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಇದಕ್ಕೆ 1/4 ಚಮಚದಷ್ಟು ಅರಿಶಿನ ಪುಡಿನ ಹಾಕಿ. ಅರಿಶಿನ ಪುಡಿನಲ್ಲಿ ಆಂಟಿಬಯೋಟಿಕ್, ಆಂಟಿ ಬ್ಯಾಕ್ಟೀರಿಯಲ್ ಲಕ್ಷಣಗಳು ಹೊಂದಿರುವುದರಿಂದ ಇದು ನೆಗಡಿ ಕಡಿಮೆ ಮಾಡಲಿಕ್ಕೆ, ಜ್ವರವನ್ನು ಕಡಿಮೆ ಮಾಡಲಿಕ್ಕೆ ಒಂದು ಅದ್ಭುತವಾದಂಥ ಮೆಡಿಸನ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇದಕ್ಕೆ ನೋಡಿ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳಿ. ಸೊ ನಿಮ್ಮ ಟೇಸ್ಟಿಗೆ ತಕ್ಕಷ್ಟು ನೋಡಿ ಹಾಕೋಬೋದು. ಒಂದು ವೇಳೆ ನಿಮಗೆ ಶುಗರ್ ಇತ್ತು ಅಂದರೆ ಬೆಲ್ಲನ ಸ್ಕಿಪ್ ಮಾಡಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದು ಒಂದು ಅರ್ಧದಷ್ಟು ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ನಾನು ಒಂದು 5 ನಿಮಿಷದಿಂದ ಕುದಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವಂಥ ಈ ರೆಮಿಡಿ ಬಂದುಬಿಟ್ಟು ನಮ್ಮ ಹಿಂದಿನ ಕಾಲದಿಂದ ಸಹ ಉಪಯೋಗಿಸ್ತಾ ಇದ್ದಾರೆ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ. ಇದು ಒಂದು ಅರ್ಧದಷ್ಟು ಆದಮೇಲೆ ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಉಗುರು ಬೆಚ್ಚಗೆ ಆಗಬೇಕು. ಅಂದರೆ ಪೂರ್ತಿ ತಣ್ಣಗೂ ಆಗಬಾರ್ದು, ಪೂರ್ತಿ ಬಿಸಿಯಾಗೂ ಇರಬಾರ್ದು. ಫಸ್ಟ್ ಇದನ್ನು ಸೋಸ್ಕೊಂಬಿಡಿ. ಇದನ್ನು ನೀವು ಆದಷ್ಟು ಬೆಚ್ಚಗಿರುವಾಗಲೇ ತಗೊಳ್ಳಿ, ತುಂಬ ರಿಲೀಫ್ ಅನಿಸುತ್ತೆ. ತಣ್ಣಗಾದ್ಮೇಲೆ ಕುಡಿಲಿಕ್ಕೆ ಹೋಗಬೇಡಿ. ಹಾಗೆ ನೀವು ಇದನ್ನು ಯಾವ ರೀತಿಯಾಗಿ ತಗೋಬೇಕು ಅಂದರೆ ಪ್ರತಿ ದಿವಸ 2 ಅಥವಾ 3 ಗ್ಲಾಸ್ ಇದನ್ನು ತಗೊಂಡ್ರೆ ಸಾಕು. ಈಗ ಹೆಚ್ಚಾಗಿ ಬಿಸಿಲಿರೋದ್ರಿಂದ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗ್ಬೋದು. ಬಟ್ ಕಡಿಮೆ ಆಗೋವರೆಗೂ 1 ಅಥವಾ 1.5 ದಿನ ತಗೊಂಡ್ರೆ ಸಾಕಾಗತ್ತೆ. ಅಂದರೆ ಬೆಳಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ರಾತ್ರಿ ಒಂದು ಸಲ, ಈ ರೀತಿಯಾಗಿ 3 ಗ್ಲಾಸು ಪ್ರತಿದಿನಕ್ಕೆ ಕುಡೀರಿ. ಒಂದು ಚಿಕ್ಕ ಗ್ಲಾಸ್ ಆದರೂ ಪರವಾಗಿಲ್ಲ. ಒಂದು ವೇಳೆ ಮಕ್ಕಳಿಗೆ ಕೊಡೋದಾಯಿತು ಅಂದರೆ ಒಂದು ಚಿಕ್ಕ ಲೋಟದಲ್ಲಿ ಕೊಡಿ.
ಒಂದು ಚಿಕ್ಕ ಗ್ಲಾಸ್ನಷ್ಟು ಕೊಟ್ಟರೆ ಸಾಕಾಗತ್ತೆ. ಹಾಗೆ ನಾವು ಇದರಲ್ಲಿ ಬೆಲ್ಲನ ಹಾಕಿರೋದ್ರಿಂದ ಇದನ್ನು ಕುಡಿಲಿಕ್ಕೆ ತುಂಬ ಟೇಸ್ಟಿಯಾಗೇ ಇರುತ್ತೆ, ಎಲ್ಲರೂ ಕುಡಿಬಹುದು. ಈ ರೀತಿ ತಗೊಂಡ್ರೆ ಸಾಕು ನಿಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದು ಮಾತ್ರ ಅಲ್ಲ, ನಿಮ್ಮ ಜ್ವರ ಕೆಮ್ಮು ಅನ್ನೋದು ಆದಷ್ಟು ಬೇಗನೆ ಕಡಿಮೆ ಆಗತ್ತೆ. ಫ್ರೆಂಡ್ಸ್, ಮುಖ್ಯವಾಗಿ ಈ ರೀತಿಯಾದಂಥ ಇನ್ಫೆಕ್ಷನ್ಸ್ಗೆ ಗುರಿಯಾದಾಗ ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ಅಂಥ ಸಮಯದಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಕೆಲವೊಂದು ಆಹಾರವನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು. ಹಾಗಂತ ಹೇಳಿಬಿಟ್ಟು ಇವಾಗ ನಾನು ಹೇಳಿರುವಂಥ ಮನೆಮದ್ದು ಕರೋನಾ ವೈರಸ್ಗೆ ಅಲ್ಲ, ಕೆಮ್ಮು, ಶೀತ, ನೆಗಡಿ ಹಾಗೆ ಜ್ವರಕ್ಕೆ ಮತ್ತು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ. ನಿಮಗೆ ಒಂದು ವೇಳೆ ಈ ಕೆಮ್ಮು, ನೆಗಡಿ, ಜ್ವರ, ಎದೆಯಲ್ಲಿ ಉರಿ ಜಾಸ್ತಿ ಆಯಿತು ಅಂದರೆ ನೀವು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬಾ ಒಳ್ಳೆಯದು. ಮುಖ್ಯವಾಗಿ ನಿಮಗೆ ಕೆಮ್ಮು ಜಾಸ್ತಿ ಇತ್ತು ಅಂದರೆ ಈ ರೆಮಿಡಿನ ನೀವು ತಪ್ಪದೇ ಒಂದ್ಸಲ ಟ್ರೈ ಮಾಡಿ ನೋಡಿ.